ನಾಯಿ ಸಾಕಿದ ಒಡತಿನೇ ಕಚ್ಚುತ್ತದೆ ಎಂದು ನಾನೆಲ್ಲೂ ಕಂಡಿರಲಿಲ್ಲ. ಇರಲಿ, ಜೋಪಾನವಾಗಿ ಮನೆಗೆ ಹೋಗು. ನಿಲ್ಲಿ ಪುರುಷೋತ್ತಮ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರಿ, ನಿಮಗೆ ತುಂಬಾ ಧನ್ಯವಾದಗಳು. ಅದಿರ್ಲಿ, ನಾನು ನಿಮಗೊಂದು ಮಾತು ಕೇಳಲಿ? ಅದೇನೆಂದು ಹೇಳು ರಾಜಕುಮಾರಿ. ಕ್ರಾಂತಿ ವೀರೋತ್ತಮ, ಅಂದು ನೀವು ಗೆದ್ದಾಗ ನಿಮ್ಮ ಕೊರಳಿಗೆ ಎಂದು ನಾನು ಹೂಮಾಲೆ ಹಾಕಿದನೋ ಅಂದೇ ನಿಮ್ಮ ಶೌರ್ಯ ಧೈರ್ಯ ಕಂಡು ತುಂಬಾ ಮೆಚ್ಚಿಕೊಂಡಿದೆ. ಆದ್ರೆ ಇಂಥ ಸಮಯದಲ್ಲಿ ನೀವು ನನ್ನ ಮಾನ ಪ್ರಾಣ ಕಾಪಾಡಿದ್ರಲ್ಲ, ಅದಕ್ಕೋಸ್ಕರ ಇನ್ನು ಮುಂದೆ ನಾನೇ ನಿಮ್ಮ ಬಾಳ ಸಂಗಾತಿ ಆಗ್ಬೇಕಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ನನ್ನನ್ನ ನಿಮ್ಮ ಸತಿಯನ್ನಾಗಿ ಒಪ್ಕೊಳ್ಸ್ತೀರಾ? ಎದ್ದಳು ರಾಜಕುಮಾರಿ, ನಿನಗೇನು ಹೊತ್ತು ಹಿಡಿದಿದೆಯಾ? ನಿಮ್ಮಣ್ಣ ನಮ್ಮ ಹುಟ್ಟ ಕುಲವೈರಿ. ಈ ಸಂಬಂಧ ಕೂಡುವದೆ ಆಕಾಶದಲ್ಲಿ ಮಿನುಗುತ್ತಿರುವ ನಕ್ಷತ್ರ ನೀನು, ಭೂಮಿಯಲ್ಲಿ ಮೆಟ್ಟುತ್ತಿರುವ ಮಣ್ಣು ನಾನು. ಈ ದ್ಯಾವ ನಿನ್ನ ನಿರ್ಧಾರ. ನೋಡಿ, ದಯವಿಟ್ಟು ಇಲ್ಲ ಮಾತ್ರ ಅನ್ಬೇಡಿ, ನೀವು ಈ ನಿರ್ಧಾರಕ್ಕೆ ಒಪ್ಪಿಕೊಳ್ಳಲೇಬೇಕು. ನನ್ನನ್ನ ನಿಮ್ಮ ಸತಿ ಅಂತ ಒಪ್ಪಿಕೊಳ್ಳಾಯ್ತು. ರಾಣಿ, ಭೂಮಿಗೆ ತುಂಬಿ ಚಂದ, ಈ ನಿನ್ನ ಕಣ್ಣಿಗೆ ಕಾಡಿಗೆ ಚಂದ, ಆಕಾಶಕ್ಕೆ ಚಂದಿರ ಚಂದ, ಈ ಭೂಮಿಗೆ ಬೆಳೆದಿಂಗಳು ಚಂದ, ಕಲೆಗೆ ಕಲಾವಿದನ ಅಭಿನಯ ಚಂದ, ಅಭಿನಯಕ್ಕೆ ನಾಟಕ ಚಂದ. ಆದರೆ ನನಗೆ ನೀನು ಚಂದ, ನನ್ನಾನೇ ನಿನ್ನಾನೇ ಆ ವನದೇವತೆ ಸಾಕ್ಷಿಯಾಗಿ ನೀನೇ ನನ್ನ ಸತಿ ಎಂದು, ನೀನೇ ನನ್ನ ಸತಿ ಎಂದು ಸ್ವೀಕರಿಸುವೆ. ಹಿಂದೆ ಮುಗಿಯಲಿ ನಮ್ಮ ಗಾಂಧರ್ವ ವಿವಾಹ, ಬಾ ನನ್ನೆದೆಗಪ್ಪಿ ಕೂಗಿ ಆಡಲು. ಹೌದೇ ನನ್ನ ರಾಜ? ಹಾ
ರಾಧಿಕಾ ಬಾಯಣ್ಣಿ ಹೋಗೋಣ.